ಹಾಯ್ ಹಲೋ ನಮಸ್ತೆ, ವೆಲ್ಕಮ್ ಟು ಮೈ ಶೋ ಆ್ಯಂಡ್ ದಿಸ್ ಇಸ್ ಎಮ್ ಸಿ ವಿಜಯ್ ಕೌಸಲ್ಯ. ದಸರಾ 2024 ಮೆರವಣಿಗೆ ಮುಗ್ದಾಗಿ ಅದ್ಧೂರಿಯಾಗಿ ಎಲ್ಲ ಜನರು ಅದನ್ನು ಕಣ್ ತುಂಬಿಕೊಂಡ್ರು. ಹಾಗಾದರೆ ಈಗ ನಮ್ಮ ಅರಮನೆಯಲ್ಲಿರುವಂಥ ಆನೆಗಳಲ್ಲಿ ನಮ್ಮ ಏಕಲವ್ಯ ದ ರೈಸಿಂಗ್ ಸ್ಟಾರ್ ಯಾವ ಥರ ರಿಲ್ಯಾಕ್ಸ್ ಮಾಡ್ತಾ ಇದ್ದಾನೆ ಬನ್ನಿ ತಿಳ್ಕೊಳ್ಳೋಣ. ಈಗ ನಾವು ಅರಮನೆಯಲ್ಲಿರುವಂಥ ಆನೆ ಬಿಡಾರಕ್ಕೆ ಬಂದಿದ್ದೀವಿ. ಎಸ್, ಆನೆ ಬಿಡಾರದಲ್ಲಿ ನಮ್ಮ ಆನೆಗಳನ್ನು ಇಷ್ಟು ದಿನ ಒಂದು ಖಾಲಿ ಖಾಲಿಯಾಗಿ ನೋಡ್ತಾ ಇದ್ವಿ, ಈಗ ಒಂದು ಕಲರ್ಫುಲ್ ಆಗಿರುವಂಥ ಬಣ್ಣಗಳ ಜೊತೆ. ಸೊ ಏನು ದಸರಾಗೆ ಹಚ್ಚಿದಂಥ ಬಣ್ಣಗಳು ಸರಿಸುಮಾರು ಇನ್ನೂ ಒಂದು 3-4 ದಿನ ಅದರ ಮೈ ಮೇಲಿರುತ್ತೆ. ಹಾಗೆ ಪ್ರತಿನಿತ್ಯವೂ ಅದಕ್ಕೆ ಸ್ನಾನವನ್ನು ಮಾಡಿಸುವಂಥದ್ದು. ಇಲ್ಲೂ ಕೂಡ ಈಗ ಆಲ್ರೆಡಿ 1 ರೌಂಡು ಕೆಲವು ಆನೆಗಳಿಗೆ ಸ್ನಾನವನ್ನು ಮಾಡಿಸಲಾಗಿದೆ. ಸೊ ಈ ಒಂದು ಅದಕ್ಕೆ ಸ್ನಾನವನ್ನು ಮಾಡಿಸುವಂಥ ಸಂದರ್ಭದಲ್ಲಿ ಚೆನ್ನಾಗಿ ಅದನ್ನು ಉಜ್ಜುತ್ತಾರೆ. ಹಾಗೆ ಕೆಲವರಿಗೆ ಒಂದು ಪ್ರಶ್ನೆ ಇರುತ್ತೆ, ಈ ಬಣ್ಣಗಳಿಂದ ಏನಾದರೂ ಆನೆಗಳ ಚರ್ಮಕ್ಕೆ ಹಾನಿಯಾಗುತ್ತಾ ಅಂತ. ಖಂಡಿತವಾಗ್ಲೂ ಇಲ್ಲ. ಯಾಕೆಂತಂದರೆ ಇದು ಆಲ್ಮೋಸ್ಟ್ ನ್ಯಾಚುರಲ್ ಕಲರ್ಸ್ಗಳನ್ನು ಯೂಸ್ ಮಾಡಿರ್ತಾರೆ, ಅಂದರೆ ನ್ಯಾಚುರಲ್ಲಾಗಿ ಸಿಗುವಂಥ ಹಣ್ಣು ತರಕಾರಿಗಳ ಒಂದು ಬಣ್ಣವನ್ನು ಬಳಕೆ ಮಾಡಿರ್ತಾರೆ. ಹಾಗಾಗಿ ಯಾವುದೇ ಥರದ ಒಂದು ಬಣ್ಣಗಳಿಂದ ಹಾನಿಯಾಗಲ್ಲ. ಇನ್ನು ನಾವಿವಾಗ ನೋಡ್ತಾ ಇದ್ದೀವಿ, ನನ್ನ ಮೊದಲಿಗೆ ನನ್ನ ಮುಂದೆ ಕಾಣ್ತಾ ಇರುವಂಥದ್ದು ನಮ್ಮ ಸೂಪರ್ ಡೂಪರ್ ಏಕಲವ್ಯ. ಯಾಕೆ ಇವನನ್ನು ಸೂಪರ್ ಡೂಪರ್ ಅಂತ ಕರಿತಾ ಇದ್ದೀನಿ ಅಂದರೆ, ಇವನೊಂಥರ ನಿಜವಾಗ್ಲೂ ಹೀಸ್ ಬ್ಲೆಸ್ಡ್ ಅನ್ಸುತ್ತೆ. ಚಾಮುಂಡೇಶ್ವರಿ ಇವನಿಗೆ ಹೋಗು ನೀನು ಒಂದೇ ಸತಿ ಅಕಾಡಕ್ಕೆ ಇಳಿದ್ಬಿಡು ಅಂತ ಕಳಿಸ್ಬಿಟ್ಟಿದಾರ ಅಂತ ಅನಿಸುತ್ತೆ ಆ ಥರ. ಬಿಕಾಸ್ ಯಾಕಂತಂದರೆ ಅವನು ಸೆರೆ ಸಿಕ್ಕಂಥ 1.5 ವರ್ಷ ಅಥವಾ ಸುಮಾರು 20 ತಿಂಗಳುಗಳು ಮಾತ್ರ ಅವನು ಕ್ರಾಲಲ್ಲಿದ್ದು ಬುದ್ಧಿ ಕಲಿತು ನಂತರ ಸೂಪರ್ ಆಗಿ ಅವನ ಒಂದು ಬಾಡಿ ಮತ್ತು ಅವನ ಒಂದು ಲುಕ್ಕು ಇದರಿಂದ ಅವನು ಸೆಲೆಕ್ಟ್ ಆಗ್ತಾನೆ ದಸರಾಗೆ. ಸೊ 2024 ದಸರಾಗೆ ಬರೋದು ಮಾತ್ರ ಅಲ್ಲದೆ ಇದರ ಜೊತೆಯಲ್ಲಿ ಮತ್ತೊಂದು ಸ್ಪೆಷಾಲಿಟಿ ಏನು ಅಂತಂದರೆ, ಇನ್ನು ದಸರಾಗೇನೋ ಸೆಲೆಕ್ಟ್ ಆಗಿಬಿಟ್ಟು ಏಕಲವ್ಯ ಬಂದುಬಿಡ್ತಾನೆ ಎಲ್ಲ ಆನೆಗಳ ಥರ, ಅದಕ್ಕೊಂದು ಪ್ರಾಕ್ಟೀಸ್ ಮಾತ್ರ ಆಗುತ್ತೆ. ಸೊ ಮುಂಬರುವ ದಸರಾದಲ್ಲಿ ಇವನನ್ನು ಬಳಕೆ ಮಾಡ್ಕೋತಾರೆ ಏನೋ ಅಂದರೆ, ನೋ, ಅಬ್ಸಲ್ಯೂಟ್ಲಿ ನಾಟ್. ಅವನು ಬಂದಂಥ ಮೊದಲನೇ ದಸರಾದಲ್ಲೇ ಎಲ್ಲ ಪ್ರಾಕ್ಟೀಸ್ಗೂ ಅವನು ಮೊದಲಿರ್ತಾನೆ. ಅಂದರೆ ಯಾವ ನಮ್ಮ ಸೀನಿಯರ್ ಮೋಸ್ಟ್ ಆನೆಗಳು ಅಂತ ಏನು ಕರಿತೀವಿ, ಅಭಿಮನ್ಯು ಆಗಿರ್ಬೋದು, ಗೋಪಿ ಆಗಿರ್ಬೋದು, ಧನಂಜಯ, ಮಹೇಂದ್ರ, ಭೀಮಾ, ಅವ್ರ ಥರನೇ ಈಕ್ವಲ್ ಆಪರ್ಚುನಿಟಿಯನ್ನು ಪಡ್ಕೊಂಡು ಏಕಲವ್ಯ ಆಲ್ಮೋಸ್ಟ್ ಏನು ತೂಕ ಹಾಕ್ಸ್ಕೊಳ್ಳೋವಂಥದ್ದಾಗಿರ್ಬೋದು ಅಥವಾ ಅದು ಏನು ಮರದ ಅಂಬಾರಿಯನ್ನು ಆಗಿರ್ಬೋದು, ಈ ಥರದ ಎಲ್ಲ ಪ್ರಾಕ್ಟೀಸ್ಗಳಲ್ಲಿ ಏಕಲವ್ಯ ಸೂಪರ್ ಡೂಪರ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾನೆ. ಇನ್ನು ನೆಕ್ಸ್ಟ್ ಇದಾದಮೇಲೆ ಇವನು ದಸರಾಗೆ ಭಾಗವಹಿಸ್ತಾನಾ ಇಲ್ಲ ಬೇರೆ ಬೇರೆ ಆನೆಗಳಿಗೆ ಅವಕಾಶ ಸಿಗುತ್ತಾ? ನೋ ನೋ ನೋ, ನಾಟ್ ಎಟ್ ಆಲ್. ನಮ್ಮ ಏಕಲವ್ಯ ಅದರಲ್ಲೂ ಚಾನ್ಸ್ ಗಿಟ್ಟಿಸ್ಕೊಂಡ್ಬಿಟ್ಟ. ಸೊ ಈ ಬಾರಿ ಹೋದಂಥ ನಮ್ಮ ಸಾಲ ಆನೆಗಳಲ್ಲಿ ಏಕಲವ್ಯ ಈಸ್ ಆಲ್ಸೋ ಒನ್ ಆಫ್ ದ ಎಲಿಫೆಂಟ್. ಹಾಗೆ ಇದರ ಜೊತೆಯಲ್ಲಿ ಒಂದು ಎಲ್ಲೋ ಒಂದು ಕಡೆ ಹೇಗೆ ಅವನು ರೋಡ್ನಲ್ಲಿ ಹೋಗಬೇಕಾದ್ರೆ ಏನಾದರೂ ವಿಚಲಿತವಾಗ್ತಾನ ಅಂದರೆ ಖಂಡಿತವಾಗ್ಲೂ ಇಲ್ಲ. ತುಂಬ ಚೆನ್ನಾಗಿ ರೋಡ್ನಲ್ಲಿ ಅಂದರೆ ಏನು ರಾಜಮಾರ್ಗದಲ್ಲಿ ದಸರಾ ಸಂದರ್ಭದಲ್ಲಿ ನಡೆಯುವಂಥ ಮೆರವಣಿಗೆಯಲ್ಲೂ ಕೂಡ ಏಕಲವ್ಯ ಅಲ್ಟಿಮೇಟಾಗಿ ಪರ್ಫಾರ್ಮ್ ಮಾಡಿದ್ದಾನೆ. ಸೊ ಅರಮನೆಯಲ್ಲಿ ರಿಲ್ಯಾಕ್ಸ್ ಆಗ್ತಾ ಇರುವಂಥ ನಮ್ಮ ಎಲ್ಲ ಆನೆಗಳಲ್ಲಿ ಈಗ ನಾವು ಏಕಲವ್ಯನನ್ನು ನೋಡ್ತಾ ಇದ್ದೇವೆ. ಸೊ ಏಕಲವ್ಯ ಕೂಡ ಈ ಬಾರಿ ಸಾಲಹನಿಯಲ್ಲಿ ಭಾಗವಹಿಸಿದ್ದು, ಹಾಗೆ ಇದರ ಜೊತೆಯಲ್ಲಿ ಏಕಲವ್ಯ ಎಲ್ಲರ ಒಂದು ಪ್ರೀತಿಗೆ ಪಾತ್ರರಾಗಿದ್ದಾನೆ ಅಂತ ಹೇಳ್ಬೋದು. ನಿಜವಾಗ್ಲೂ ಏಕಲವ್ಯನ ಬಗ್ಗೆ ಬಹಳಷ್ಟು ವಿಚಾರ ತಿಳ್ಕೊಳ್ಳೋದಿದೆ. ಸೊ ಒಂದು ಏನೋ ಮೂಡಿಗೆರೆ ಬೈರ ಅಂತ ನಾವು ಹೇಳ್ತಾ ಇದ್ವಿ, ಹಾಗೆ ಅವನು ಏನೋ ದೊಡ್ಡ ಬೈರ ಚಿಕ್ಕ ಬೈರದಲ್ಲಿ ಚಿಕ್ಕ ಬೈರ ನಮ್ಮ ಒಂದು ಅರಮನೆಯಲ್ಲಿ ಇರುವಂಥದ್ದು ನಾವು ನೋಡ್ಬೋದು. ಸೊ ಇವಾಗ ಅವನಿಗೆ ಒಂದು ಸ್ನಾನವನ್ನು ಮಾಡಿಸೋದಕ್ಕೆ ಅಂತ ಹೇಳಿ ಅವನನ್ನು ಕರ್ಕೊಂಡು ಹೋಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಏಕಲವ್ಯನ ಒಂದು ರಿಲ್ಯಾಕ್ಸಿಂಗ್ ಮೂಡ್ ಯಾವ ಥರ ಇದೆ ಆ್ಯಂಡ್ ನಿಜವಾಗ್ಲೂ ಅವನು ಫಸ್ಟ್ ಟೈಮೇ ಈ ಒಂದು ಜವಾಬ್ದಾರಿಯನ್ನು ತುಂಬ ಚೆನ್ನಾಗಿ ನಿರ್ವಹಿಸ್ಕೊಂಡು ಹೋಗಿದ್ದಾನೆ, ಅದು ನಾವೆಲ್ಲರೂ ಖುಷಿ ಪಡುವಂಥದ್ದು. ಸೊ ಇವತ್ತು ಅರಮನೆಯಲ್ಲಿ ಚೆನ್ನಾಗಿ ಮಳೆ ಕೂಡ ಬಂದಿರೋದ್ರಿಂದ ನಾವು ಫುಲ್ಲು ಎಸ್. ಸೊ ಹಾಗೆ ನಮ್ಮ ಏಕಲವ್ಯ ತನ್ನ ಜವಾಬ್ದಾರಿಯನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾನೆ ಅಂತ ಹೇಳ್ಬೋದು. ಬಹುಶಃ ಯಾವುದೇ ಥರದ ಒಂದು ಡೌಟ್ ಇಲ್ಲದೆ ಅವನ ಬಗ್ಗೆ ಕಾನ್ಫಿಡೆಂಟಾಗಿ ಅವನನ್ನು ಸಾಲಾನೆಯಾಗಿ ಕಳಿಸ್ಕೊಟ್ಟಿದ್ದಂಥದ್ದು ಅರಣ್ಯ ಇಲಾಖೆ ಅವನ ಮೇಲೆ ಇಟ್ಟಿದ್ದಂಥ ನಂಬಿಕೆ, ಮಾವುತ ಇದಾಯತ್ ಅವ್ರ ಮೇಲೆ ಇಟ್ಟಿದ್ದಂಥ ನಂಬಿಕೆ, ಅದನ್ನು ಅವನು ಕೂಡ ಸಂಪೂರ್ಣವಾಗಿ ಏನು ಪೂರ್ಣಗೊಳಿಸಿದ್ದಾನೆ ಅಂತ ಹೇಳ್ಬೋದು. ಸೊ ಈಗ ನೋಡೋಣ, ಅವನು ಎಂದಿನಂತೆ ಅದು ಸ್ನಾನ ಮಾಡಿಸುವಂಥ ಒಂದು ಪಾಂಡ್ ಹತ್ರ ಕರ್ಕೊಂಡು ಬಂದಿದ್ದಾರೆ ಚೆನ್ನಾಗಿ ನೀರನ್ನು ಕೊಡಲಿಕ್ಕೆ ಅಂತ ಹೇಳಿ. ಸೊ ಆ್ಯಕ್ಚುಲಿ ಏನಂತಂದರೆ ಆನೆಗಳಿಗೆ ನೀರು ಕೂಡ ತುಂಬ ಇಂಪಾರ್ಟೆಂಟು, ಆ ಬಾಡಿ ಡಿಹೈಡ್ರೇಟ್ ಆಗದೇ ಇರೋ ಥರ, ಯಾಕಂದರೆ ಅದಕ್ಕೆ ಸ್ವೆಟಿಂಗ್ ಗ್ಲ್ಯಾಂಡ್ಸ್ ಇಲ್ಲ ಅಂತ ನಾವು ಕೇಳ್ಬಿಟ್ಟಿದ್ವಿ. ಸೊ ಹಾಗಾಗಿ ಅದಕ್ಕೆ ಬಾಡಿ ಟೆಂಪ್ರೇಚರನ್ನು ಮೈಂಟೈನ್ ಮಾಡ್ಕೊಳ್ಳೋದಕ್ಕೆ ನೀರು ಕೂಡ ಕುಡಿಸೋದು ತುಂಬ ಮುಖ್ಯ ಆಗುತ್ತೆ. ಈಗ ಬಂದು ನಮ್ಮ ಏಕಲವ್ಯ ನೀರು ಕುಡಿತಾ ಇದ್ದಾನೆ, ಬನ್ನಿ ಮುದಾದ ಚಂದದ ಒಂದು ವಿಡಿಯೋನ ನೋಡೋಣ.
ಎಸ್ ಒಂದು ಸೂಪರ್ ಶೋ ಒಟ್ಟಿಗೆ ನಮ್ಮ ಏಕಲವ್ಯ ಎಲ್ಲ ಜನರ ಒಂದು ಪ್ರಶಂಸೆಗೆ ಪಾತ್ರರಾಗಿದ್ದಾನೆ ಅಂತ ಹೇಳ್ಬೋದು. ಹಾಗೆ ಇದು ನಮ್ಮ ಏಕಲವ್ಯ ರಿಲ್ಯಾಕ್ಸ್ ಮಾಡ್ತಾ ಇರುವಂಥದ್ದು. ಇನ್ನು ಮುಂಬರುವ ದಿನದಲ್ಲೂ ಕೂಡ ದಸರಾಗೆ ಬರ್ತೀನಿ ಅನ್ನುವಂಥ ಎಲ್ಲ ಪ್ರಾಮಿಸನ್ನು ಮೂಡಿಸಿದ್ದಾನೆ. ಹಾಗೆ ದ್ಯಾಟ್ಸ್ ದ ರೀಸನ್ ಹೀ ಈಸ್ ಕಾಲಿಂಗ್ ಅ ರೈಸಿಂಗ್ ಸ್ಟಾರ್. ಸೊ ಫಸ್ಟ್ ಇಯರ್ ಎಲ್ಲರಿಗೂ ಕೂಡ ಒಂದು ವಾವ್ ಅಂತ ಅನಿಸುವಂತೆ ಮಾಡ್ದ. ಸೊ ಇದು ನಮ್ಮ ಏಕಲವ್ಯನ ಒಂದು ರಿಲ್ಯಾಕ್ಸಿಂಗ್ ಮೂಡ್. ಆ್ಯಂಡ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಮಿಸ್ ಮಾಡಿದೆ, ಸಬ್ಸ್ಕ್ರೈಬ್ ಮಾಡಿ MC ವಿಜಯ್ ಕೌಸಲ್ಯ ಯೂಟ್ಯೂಬ್ ಚಾನಲ್. ಆ್ಯಂಡ್ ದಿಸ್ ಇಸ್ MC ವಿಜಯ್ ಕೌಸಲ್ಯ ಸೈನಿಂಗ್ ಆಫ್. ಬಾಯ್.